ದುಬೈನಲ್ಲಿ ಸಿಎಸ್ಕೆ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂತಹ ಐಪಿಎಲ್ ಸೀಸನ್ 14 ಫೈನಲ್ ಪಂದ್ಯದಲ್ಲಿ ಸಿಎಸ್ಕೆ ಕೆಕೆಆರ್ ವಿರುದ್ಧ 27 ರನ್ಗಳ ಅಂತರದಲ್ಲಿ ಭರ್ಜರಿಯ ಗೆಲುವನ್ನು ಕಾಣುವುದರ ಮೂಲಕ ಐಪಿಎಲ್ ಸೀಸನ್ 14ರಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಹಾಗಾದರೆ ದುಬೈನಲ್ಲಿ ಸಿಎಸ್ಕೆ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂತಹ ಫೈನಲ್ ಪಂದ್ಯ ಹೇಗಿತ್ತು? ಹಾಗೆಯೇ ಫೈನಲ್ ಪಂದ್ಯ ಮುಗಿದ ಬಳಿಕ ಮಹೇಂದ್ರ ಸಿಂಗ್ ಧೋನಿ ಮುಂದಿನ ಸೀಸನ್ ಅಲ್ಲಿ ಸಿಎಸ್ಕೆ ತಂಡದ ಪರವಾಗಿ ಆಡುವುದರ ಬಗ್ಗೆ ಹೇಳಿದ್ದೇನೆ ಎಂಬುದರ ಡೀಟೇಲ್ಸ್ ಅನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಎಲ್ಲಾ ಸುದ್ದಿಗಳ ಡೀಟೇಲ್ಸ್ ಅನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ಸಿಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಮುಂದಿನ ಸೀಸನ್ ಅಲ್ಲಿ ಆರ್ಸಿಬಿ ತಂಡದ ನಾಯಕತ್ವದ ಜವಾಬ್ದಾರಿಯನ್ನು ಯಾರು ಹೊತ್ತುಕೊಳ್ಳಬೇಕಂತ ನೀವು ಬಯಸುತ್ತೀರಿ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ದುಬೈನಲ್ಲಿ ಸಿಎಸ್ಕೆ ಮತ್ತು ಕೆಕೆಆರ್ ತಂಡಗಳ ನಡುವೆ ನಡೆದಂತಹ ಫೈನಲ್ ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಂತಹ ಕೆಕೆಆರ್ ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಹೊತ್ತು ಮೊದಲು ಬ್ಯಾಟಿಂಗ್ ಇಳಿದಂತಹ ಸಿಎಸ್ಕೆ ನಿಗದಿತ 20 ಓವರ್ನಲ್ಲಿ 3 ವಿಕೆಟ್ಗಳನ್ನು ಕಳೆದುಕೊಂಡು 197 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 193 ರನ್ಗಳ ಗುರಿಯನ್ನು ಪಡೆದಂತಹ ಕೆಕೆಆರ್ ನಿಗದಿತ 20 ಓವರ್ನಲ್ಲಿ 9 ವಿಕೆಟ್ಗಳನ್ನು ಕಳೆದುಕೊಂಡು 165 ರನ್ಗಳನ್ನು ಹೊಡೆಯಿತು. ಈ ಮೂಲಕ ಕೆಕೆಆರ್ ಸಿಎಸ್ಕೆ ಎದುರು 27 ರನ್ಗಳ ಅಂತರದಲ್ಲಿ ಫೈನಲ್ ಅಲ್ಲಿ ಸೋಲನ ಅನುಭವಿಸಿತು. ಇನ್ನು ಫೈನಲ್ ಪಂದ್ಯದಲ್ಲಿ ಸಿಎಸ್ಕೆ ತಂಡದ ಪರವಾಗಿ ಒಂದು ಉತ್ತಮವಾಗಿ ಬ್ಯಾಟಿಂಗ್ ಪ್ರದರ್ಶನ ತೋರಿ ಸಿಎಸ್ಕೆ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಫಾಫ್ ಡುಪ್ಲೆಸಿಗೆ ಮ್ಯಾನ್ ಆಫ್ ದಿ ಮ್ಯಾಚ್ ಪ್ರಶಸ್ತಿ ಕೂಡ ಫೈನಲ್ ಮ್ಯಾಚ್ ನಲ್ಲಿ ಸಿಕ್ಕಿತು. ಇನ್ನು ಫೈನಲ್ ಪಂದ್ಯ ಮುಗಿದ ಬಳಿಕ ಮಹೇಂದ್ರ ಸಿಂಗ್ ಧೋನಿ ಐಪಿಎಲ್ ನಿಂದ ರಿಟೈರ್ಮೆಂಟ್ ಅನ್ನು ತೆಗೆದುಕೊಳ್ಳುತ್ತಾರೆ ಎಂಬ ಸುದ್ದಿ ಒಂದು ಹರಿದಾಡುತ್ತಿದೆ. ಹೀಗಾಗಿ ಪೋಸ್ಟ್ ಮ್ಯಾಚ್ ಸರ್ಮನೆಯಲ್ಲಿ ಮಹೇಂದ್ರ ಸಿಂಗ್ ಧೋನಿಯ ಮಾತನ್ನ ಕೇಳಲು ಕ್ರಿಕೆಟ್ ಅಭಿಮಾನಿಗಳು ಕಾತರದಿಂದ ಕಾಯುತ್ತಿದ್ದರು. ಇನ್ನು ಪೋಸ್ಟ್ ಮ್ಯಾಚ್ ಸರ್ಮನೆಯಲ್ಲಿ ಹರ್ಷ ಬೋಗ್ಲೆ ಈ ಬಗ್ಗೆ ಮಹೇಂದ್ರ ಸಿಂಗ್ ಧೋನಿಯನ್ನು ಪ್ರಶ್ನೆ ಮಾಡಿದರು ಕೂಡ. ಮುಂದಿನ ಸೀಸನ್ ಅಲ್ಲಿ ನೀವು ಸಿಎಸ್ಕೆ ತಂಡದ ಪರವಾಗಿ ಕಣಕ್ಕೆ ಇಳಿಯುತ್ತೀರೋ ಅಥವಾ ಇಲ್ಲ ಎಂಬ ಪ್ರಶ್ನೆಗೆ ಮಹೇಂದ್ರ ಸಿಂಗ್ ಧೋನಿ ಸ್ಮಾರ್ಟ್ ಆಗಿ ಉತ್ತರವನ್ನು ನೀಡಲು ಪ್ರಯತ್ನ ಪಟ್ಟರು. ಇದೆಲ್ಲವೂ ಕೂಡ ಬಿಸಿಸಿಐನ ನಿರ್ಧಾರದ ಮೇಲೆ ನಿಂತಿದೆ ಎಂದು ಹೇಳುತ್ತಿದ್ದಂತೆ ಹರ್ಷ ಬೋಗ್ಲೆ ಮಹೇಂದ್ರ ಸಿಂಗ್ ಧೋನಿಯ ಮಾತನ್ನು ನಿಲ್ಲಿಸಿ, ಇದು ಬಿಸಿಸಿಐ ನಿರ್ಧಾರದ ಮೇಲೆ ನಿಂತಿಲ್ಲ, ನಿಮ್ಮ ಹಾಗೂ ಸಿಎಸ್ಕೆಯ ನಿರ್ಧಾರದ ಮೇಲೆ ನಿಂತಿದೆ. ನೀವು ಮುಂದಿನ ಸೀಸನ್ ಅಲ್ಲಿ ಸಿಎಸ್ಕೆ ತಂಡದ ಪರವಾಗಿ ಕಣಕ್ಕೆ ಇಳಿಯುತ್ತೀರೋ ಅಥವಾ ಇಲ್ಲವೋ ಎಂಬುದನ್ನು ನಿಮ್ಮ ಫ್ಯಾನ್ಸ್ಗೆ ಹೇಳಿ ಅಂತ ಹೇಳಿದರು. ಇದಕ್ಕೆ ಉತ್ತರಿಸಿದಂತಹ ಮಹೇಂದ್ರ ಸಿಂಗ್ ಧೋನಿ, ಮುಂದಿನ ಸೀಸನ್ ಅಲ್ಲಿ ಮೆಗಾ ಹರಾಜು ಪ್ರಕ್ರಿಯೆ ನಡೆಯಲಿದೆ, ಹೀಗಾಗಿ ಮುಂದಿನ 10 ವರ್ಷಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಸಿಎಸ್ಕೆ ತಂಡವನ್ನು ಕಟ್ಟಲಿದೆ. 2008ರಲ್ಲೂ ಕೂಡ ನಾವು 10 ವರ್ಷಗಳ ಮುಂದಾಲೋಚನೆಯಲ್ಲಿ ಒಂದು ತಂಡವನ್ನು ಕಟ್ಟಿದ್ದೆವು. ಅದೇ ರೀತಿ ಐಪಿಎಲ್ ಸೀಸನ್ 15ರ ಹರಾಜಿನಲ್ಲೂ ಕೂಡ ಇದೇ ರೀತಿ ಸಿಎಸ್ಕೆ ತಂಡ ಮಾಡುತ್ತದೆ. ಹೀಗಾಗಿ ಸಿಎಸ್ಕೆ ಐಪಿಎಲ್ ಸೀಸನ್ 15ರಲ್ಲಿ ನನ್ನನ್ನು ರಿಟೈರ್ ಮಾಡಿಕೊಳ್ಳುತ್ತದೆಯೋ ಅಥವಾ ಇಲ್ಲವೋ ಎಂಬುದು ನನಗೆ ಗೊತ್ತಿಲ್ಲ. ಜೊತೆಗೆ ಬಿಸಿಸಿಐ ಐಪಿಎಲ್ ಸೀಸನ್ 15ರಲ್ಲಿ ಪ್ರತಿಯೊಂದು ತಂಡಕ್ಕೂ ಕೂಡ ಎಷ್ಟು ಜನ ಆಟಗಾರರನ್ನು ರಿಟೈರ್ ಮಾಡಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡುತ್ತದೆ ಎಂಬುದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ ಎಂಬ ಮಾತನ್ನ ಮಹೇಂದ್ರ ಸಿಂಗ್ ಧೋನಿ ಹೇಳಿದರು. ಮಹೇಂದ್ರ ಸಿಂಗ್ ಧೋನಿ ಈ ಮಾತು ಹೇಳುತ್ತಿದ್ದಂತೆ ನೀವು ಸಿಎಸ್ಕೆ ತಂಡದ ಪರವಾಗಿ ಮುಂದಿನ ಸೀಸನ್ ಅಲ್ಲಿ ಆಡುತ್ತೀರೋ ಅಥವಾ ಬಿಡುತ್ತೀರೋ ಗೊತ್ತಿಲ್ಲ, ಆದರೆ ಸಿಎಸ್ಕೆ ತಂಡದ ಪರವಾಗಿ ನೀವು ಬಿಟ್ಟಿರುವಂತಹ ಲೆಗಸಿ ಹಾಗೇನೆ ಮುಂದುವರಿಯುತ್ತದೆ ಎಂಬ ಮಾತನ್ನ ಹರ್ಷ ಬೋಗ್ಲೆ ಹೇಳಿದರು. ಆಗ ತಕ್ಷಣವೇ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತ ಮಹೇಂದ್ರ ಸಿಂಗ್ ಧೋನಿ, ನಾನಿನ್ನು ಸಿಎಸ್ಕೆ ತಂಡದ ಪರವಾಗಿ ಇದ್ದೇನೆ, ನೋಡೋಣ ಮುಂದೇನಾಗುತ್ತದೆ ಎಂಬ ಮಾತನ್ನ ಹೇಳಿ ಹೋದರು. ಇನ್ನು ಐಪಿಎಲ್ ಸೀಸನ್ 15ರ ಹರಾಜಿಗಿಂತ ಮುಂಚೆ ಪ್ರತಿಯೊಂದು ತಂಡಕ್ಕೂ 4 ಜನ ಆಟಗಾರರನ್ನ ರಿಟೈರ್ ಮಾಡಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟರೆ ಆಗ ಐಪಿಎಲ್ ಸೀಸನ್ 15ರ ಮೆಗಾ ಹರಾಜಿನಲ್ಲಿ ಯಾವುದೇ ತಂಡ ಕೂಡ ಎಟಿಎಂ ಕಾರ್ಡ್ ಅನ್ನು ಉಪಯೋಗಿಸುವ ಹಾಗಿರುವುದಿಲ್ಲ. ಹೀಗಾಗಿ ಐಪಿಎಲ್ ಸೀಸನ್ 15ರ ಹರಾಜಿಗಿಂತ ಮುಂಚೆ ಸಿಎಸ್ಕೆ ಏನಾದರೂ ಮಹೇಂದ್ರ ಸಿಂಗ್ ಧೋನಿಯನ್ನು ರಿಟೈರ್ ಮಾಡಿಕೊಳ್ಳದೆ ಹೋದರೆ ಆಗ ಹರಾಜಿನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಲಭ್ಯವಿರುವ ಸಾಧ್ಯತೆ ಇದೆ. ಇನ್ನು ಹರಾಜಿನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಲಭ್ಯರಿದ್ದರೆ ಆಗ ಐಪಿಎಲ್ ಸೀಸನ್ 15ರಲ್ಲಿ ಹೊಸದಾಗಿ ಎಂಟ್ರಿ ಕೊಡಲಿರುವಂತಹ 2 ತಂಡಗಳು ಜೊತೆಗೆ ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಆರ್ಸಿಬಿ ಮಹೇಂದ್ರ ಸಿಂಗ್ ಧೋನಿಯನ್ನು ಕೊಂಡುಕೊಳ್ಳುವಂತಹ ಆಸಕ್ತಿಯನ್ನು ವಹಿಸುವ ಸಾಧ್ಯತೆ ಇದೆ. ಹೀಗಾಗಿ ಐಪಿಎಲ್ ಸೀಸನ್ 15ರ ಹರಾಜಿಗಿಂತ ಮುಂಚೆ ಸಿಎಸ್ಕೆ ಏನಾದರೂ ಮಹೇಂದ್ರ ಸಿಂಗ್ ಧೋನಿಯನ್ನು ರಿಟೈರ್ ಮಾಡಿಕೊಳ್ಳದೆ ಹೋದರೆ ಆಗ ಐಪಿಎಲ್ ಸೀಸನ್ 15ರಲ್ಲಿ ಮಹೇಂದ್ರ ಸಿಂಗ್ ಧೋನಿ ಬೇರೆ ಐಪಿಎಲ್ ತಂಡದ ಜೊತೆ ಕಣಕ್ಕಿಳಿಯಬೇಕಾದಂತಹ ಅನಿವಾರ್ಯತೆ ಎದುರಾಗಬಹುದು ಅಂತಲೂ ಹೇಳಬಹುದಾಗಿದೆ. ಈಗ ಒಂದು ವೇಳೆ ಮಹೇಂದ್ರ ಸಿಂಗ್ ಧೋನಿ ಆದರೆ ಐಪಿಎಲ್ ಸೀಸನ್ 15ರಲ್ಲಿ ಸಿಎಸ್ಕೆ ತಂಡವನ್ನು ಬಿಟ್ಟು ಬೇರೆ ತಂಡದ ಪರವಾಗಿ ಕಣಕ್ಕಿಳಿದರೆ ಆಗ ಸಿಎಸ್ಕೆ ತಂಡದ ಅಭಿಮಾನಿಗಳು ಕಣ್ಣೀರ್ ಹಾಕುವುದಂತೂ ಗ್ಯಾರಂಟಿ ಅಂತಲೇ ಹೇಳಬಹುದಾಗಿದೆ. ಇನ್ನು ನಿಮ್ಮ ಪ್ರಕಾರ ಐಪಿಎಲ್ ಸೀಸನ್ 15ರಲ್ಲಿ ಮಹೇಂದ್ರ ಸಿಂಗ್ ಧೋನಿ ಸಿಎಸ್ಕೆ ತಂಡದಲ್ಲೇ ಇರುತ್ತಾರೋ ಅಥವಾ ಸಿಎಸ್ಕೆ ತಂಡವನ್ನು ಬಿಟ್ಟು ಬೇರೆ ಯಾವುದಾದರೂ ತಂಡಕ್ಕೆ ಮಹೇಂದ್ರ ಸಿಂಗ್ ಧೋನಿ ಹೋಗುವ ಸಾಧ್ಯತೆ ಇದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆಯೇ ಇದುವರೆಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನು ಕೂಡ ಆಗಿ. ಥ್ಯಾಂಕ್ ಯು.